Dear students, in previous class we know that the principles of the number counting. Next, another one is permutation. Permutation means a permutation is an arrangement of the numbers of objects taken all at a time or taken or at a time. So that one is called a permutation. Permutation is a arrangement of the numbers. Arrangement of the number of objects taken or at a time or all at a time. All at a time or at a time. So that one is called a permutation. Permutation is denoted by NPR in the denote control. NPR is equal to N factorial divided by N minus R factorial. We know that the factorial of N. So NPR means number of the permutations or at a time. So that one is N factorial divided by N minus R factorial. Yes, permutations means permutation is a arrangement of the numbers. Arrangement of the number or at a time. Or at a time. So that one is called a permutation. Permutation is an arrangement of the number of objects. Objects irbodu, numbers irbodu, elements irbodu, enaru. So number of the objects taken or at a time or at a time. So that one is called a permutation. Is permutation is denoted by NPR in the denote martha hogtivi. NPR is equal to N factorial divided by N minus R factorial. N minus R factorial in the denote martha hogtivi. If R is equal to 0 aagidre, R equal to 0 aagidre, andre taken is nil. Is taken is nil. So that one is NP naught equal to N factorial divided by N minus 0 factorial. N factorial divided by N minus 0 is N factorial equal to N factorial is 1. Get cancelled is 1. Next, R is equal to N agidre. If R is equal to N agidre, is NPN is equal to N factorial divided by N minus N. Otherwise, R is equal to N factorial equal to N factorial divided by 0 factorial. N factorial divided by 0 factorial is N factorial. So, R equal to N agidre. N factorial agutte, so R equal to 0 agutte, is equal to 1 agutte, andre so taken all at a time agutte equal to N factorial, is taken is 0, so that one is equal to 1 agutte. Okay, one note one, the number of first one, the number of permutations, very important note, permutations of N different objects, N different objects, objects taken or At a time, where the repetition is not allowed, yes, N to the power of R.
ಏನಾಗಿರುತ್ತೆ ಅಂತಂದರೆ, ಸೊ ಈಸ್ ಅ ನಂಬರ್ ಆಫ್ ದಿ ಪರ್ಮಿಟಿವ್ ನೋಟ್ ದಟ್ ದಿ ನಂಬರ್ ಆಫ್ ದಿ ಪರ್ಮಿಟೇಷನ್ಸ್ ಆಫ್ ಎನ್ ಡಿಫರೆಂಟ್ ಆಬ್ಜೆಕ್ಟ್ಸ್ ಟೇಕನ್ ಆರ್ ಅಟ್ ಎ ಟೈಮ್ ವೇರ್ ದ ಇನ್ವಿಟೇಷನ್ಸ್ ಈಸ್ ನಾಟ್ ಅಲೋಡ್. ಅಂದರೆ ಸೊ ಒಂದು ಯಾವುದಾದ್ರೂ ಒಂದು ಆಬ್ಜೆಕ್ಟ್ಸನ್ನು ಅಥವಾ ಯಾವುದಾದ್ರೂ ಒಂದು ನಂಬರ್ಸನ್ನು ತಗೊಂಡಾಗ ಅವು ಡಿಫ್ರೆಂಟ್ ಆಬ್ಜೆಕ್ಟ್ಸ್ ಇರ್ತವೆ, ಡಿಫ್ರೆಂಟ್ ಆಬ್ಜೆಕ್ಟ್ಸ್ ಇರ್ತವೆ. ಟೇಕನ್ ಆರ್ ಅಟ್ ಎ ಟೈಮ್, ಟೇಕನ್ ಆರ್ ಅಟ್ ಎ ಟೈಮ್ ವೇರ್ ದ ರಿಪಿಟೇಷನ್ ಈಸ್ ನಾಟ್ ಅಲೋಡ್, ರಿಪಿಟೇಷನ್ ಈಸ್ ನಾಟ್ ಅಲೋಡ್ ಇದ್ರೆ, ಸೊ ದಟ್ ಒನ್ ಈಸ್ ಸಿ ಏನಂತ ಬರಿಬೋದು ಅಂದರೆ ಎನ್ ಟು ದಿ ಪವರ್ ಆಫ್ ಆರ್ ಅಂತ ಬರಿಬೋದು ಅಂತ. ಒಂದು ಎಕ್ಸಾಂಪಲ್ ಅನ್ನು ನೋಡ್ತಾ ಹೋಗೋಣ. ಸೊ ಈಸ್ ಒನ್ ಎಕ್ಸಾಂಪಲ್, ಒನ್ ಎಕ್ಸಾಂಪಲ್ ದಿ ಲೆಟರ್ ಆಫ್ ದಿ ವರ್ಲ್ಡ್, ಲೆಟರ್ ಆಫ್ ದಿ ವರ್ಲ್ಡ್ ರೋಸ್, ರೋಸ್, ರೋಸ್ ಇಟ್ಸ್ ರಿಕ್ವೈರ್ಡ್ ದಿ ನಂಬರ್ ಆಫ್ ಪರ್ಮಿಟೇಷನ್ಸ್ ಈಸ್ ನಾಟ್ ಅಲೋ. ಸೊ ದಟ್ ಒನ್ ಈಸ್ ದಿ ನಂಬರ್ ಆಫ್ ಪರ್ಮಿಟೇಷನ್ಸ್ ಆಫ್ ದಿ ಎನ್ ಡಿಫರೆಂಟ್ ಆಬ್ಜೆಕ್ಟ್ಸ್, ಎನ್ ಡಿಫರೆಂಟ್ ಆಬ್ಜೆಕ್ಟ್ಸ್ ಈಸ್ ಎನ್ ಡಿಫರೆಂಟ್ ಆಬ್ಜೆಕ್ಟ್ಸ್. ಸೊ ಈಸ್ ಅ ಟೇಕನ್ ಆರ್ ಅಟ್ ಎ ಟೈಮ್, ನೀನು ಯಾವಾಗ ಟೇಕನ್ ಆರ್ ಅಟ್ ಎ ಟೈಮ್ ವೇರ್ ದ ರಿಪಿಟೇಷನ್ ಈಸ್ ನಾಟ್ ಅಲೋಡ್. ಇದನ್ನು ರಿಪೀಟ್ ಮಾಡುತ್ತಾ ಹೋಗ್ಬಾರ್ದು, ರಿಪಿಟೇಷನ್ಸ್ ಮಾಡ್ದಂಗೆ. ಸೊ ಎಷ್ಟು ಡಿಫ್ರೆಂಟ್ ಆಗಿ ಮಾಡ್ತಾ ಹೋಗ್ಬೋದು ನೋಡಿ. ಈಗ ರೂಲ್ಸ್ ಅಂತ ಇದೆ, ಒಂದು ಫಸ್ಟು ಇಸ್ ಎ ಮೀನಿಂಗ್ ಆರ್ ವಿತೌಟ್ ಮೀನಿಂಗ್ ಈಸ್ ಎಸ್ ಆರ್ ಒ ಇ ಎಸ್ ಅಂತ ಬರೀಬಿಟ್ಟು ಇವು ಎರಡು ಟೈಮ್ ಆಗಿ ಹೌದಾ, ಹೌದಾ ಅರ್ಥ ಆಯ್ತಾ ಇಲ್ಲ. ಎಸ್ ಇ ಎಸ್ ಎರಡು ಇಂಟ್ರ ಚೇಂಜ್ ಮಾಡಿದ್ವಿ. ನೆಕ್ಸ್ಟ್ ನೋಡಿ, ಇಲ್ಲಿ ಎರಡು ಇಂಟ್ರ ಚೇಂಜ್ ಮಾಡಿದ್ವಿ, ಓ ಆರ್ ಎಸ್ ಇ ಬರಿಬೋದಲ್ವಾ. ಈಗ ಇಲ್ಲಿ ಎರಡು ಹಂಗೆ ಇದ್ದಾವೆ, ಇಲ್ಲಿ ಎರಡು ಇಂಟ್ರ ಚೇಂಜ್ ಮಾಡಿದ್ವಿ ಹಂಗೇನೆ. ಸೊ ಇಸ್ ಅ ಓ ಆರ್ ಇ ಎಸ್ ಹೌದಾ, ಎಷ್ಟು ಟೈಮ್ ಆಯ್ತು, ಫೋರ್ ಟೈಮ್ಸ್. ಸೊ ಇಸ್ ಎನ್ ಡಿಫ್ರೆಂಟ್ ಆಬ್ಜೆಕ್ಟ್ಸ್, ಎನ್ ಡಿಫ್ರೆಂಟ್ ಆಬ್ಜೆಕ್ಟ್ಸ್ ಇವು ಎಷ್ಟಿದೆ, ನಂಬರ್ ಆಫ್ ದಿ ಈಸ್ ಡಿಫ್ರೆಂಟ್ ಆಬ್ಜೆಕ್ಟ್ಸ್ ಇದೆ, ಫೋರ್ ಇದೆ. ಸೊ ಟೇಕನ್ ಆರ್ ಅಟ್ ಎ ಟೈಮ್ ಎಲ್ಲವನ್ನು ತಗೊಂಡು, ಟೇಕನ್ ಆರ್ ಅಟ್ ಎ ಟೈಮ್ ಸೊ ವೇರ್ ದ ರಿಪಿಟೇಷನ್ ಈಸ್ ನಾಟ್ ಅಲೋಡ್ ಆಸ್ ಏನಂತ ಬರೀಬೋದು, ಎನ್ ಟು ದಿ ಪವರ್ ಆಫ್ ಆರ್ ಅಂದರೆ, ಸೊ ನಂಬರ್ ಆಫ್ ದಿ, ನಂಬರ್ ಆಫ್ ದಿ ಆಬ್ಜೆಕ್ಟ್ಸ್, ನಂಬರ್ ಆಫ್ ಆಬ್ಜೆಕ್ಟ್ಸ್ ಈಸ್, ನಂಬರ್ ಆಫ್ ಆಬ್ಜೆಕ್ಟ್ಸ್ ಈಸ್ ಫೋರ್. ಸೊ ಟೇಕನ್ ಆರ್ ಅಟ್ ಎ ಟೈಮ್, ಆರ್ ಅಟ್ ಎ ಟೈಮ್ ಸೊ ಟೇಕನ್ ಆರ್ ಅಟ್ ಎ ಟೈಮ್, ಟೇಕನ್ ಆರ್ ಅಟ್ ಎ ಟೈಮ್ ಎಷ್ಟು ಇಸ್ ಫೋ, ಎಷ್ಟು ಟೈಮ್ ಎಷ್ಟು ತಗೊಂತೀವಿ, ಸೊ ನಾಲ್ಕನ್ನು ತಗೊಂತೀವಿ ಹೌದಾ. ಸೊ ದಟ್ ಒನ್ ಈಸ್ ಈಕ್ವಲ್ ಟು ದೇರ್ ಫೋರ್ ಏನಂತ ಬರೀಬೋದು ಹಂಗಾದ್ರೆ, ಸೊ ರಿಕ್ವೈರ್ಡ್ ದಿ ಪರ್ಮಿಟೇಷನ್ಸ್ ಈಸ್ ರಿಕ್ವೈರ್ಡ್, ರಿಕ್ವೈರ್ಡ್ ನಂಬರ್ ಆಫ್ ದಿ ಪರ್ಮಿಟೇಷನ್ಸ್, ನಂಬರ್ ಆಫ್ ದಿ ಪರ್ಮಿಟೇಷನ್ಸ್ ಈಸ್ ಈಕ್ವಲ್ ಟು ಫೋರ್ ಟು ದಿ ಪವರ್ ಆಫ್ ಫೋರ್, ಫೋರ್ ಟು ದಿ ಪವರ್ ಆಫ್ ಫೋರ್. ಸೊ ದಟ್ ಒನ್ ಈಸ್ ಈಕ್ವಲ್ ಟು ಎಷ್ಟಾಗುತ್ತೆ ಅಂತಂದರೆ 256 ಆಗುತ್ತೆ. ಅರ್ಥ ಆಯ್ತಾ ಈಗ. ಸೊ ಈಸ್ ದಿ ನಂಬರ್ ಆಫ್ ದಿ ಪರ್ಮಿಟೇಷನ್ಸ್ ಸೊ ಆಫ್ ಎನ್ ಆಬ್ಜೆಕ್ಟ್ಸ್, ಆಫ್ ಎನ್ ಆಬ್ಜೆಕ್ಟ್ಸ್ ಟೇಕನ್ ಆರ್ ಅಟ್ ಎ ಟೈಮ್, ಆರ್ ಅಟ್ ಎ ಟೈಮ್ ಎಲ್ಲವನ್ನು ತಗೋಬೇಕು. ಸೊ ವೇರ್ ದ ರಿಪಿಟೇಷನ್ ಈಸ್ ನಾಟ್ ಅಲೋಡ್, ರಿಪಿಟೇಷನ್ ಈಸ್ ನಾಟ್ ಅಲೋಡ್. ಒಂದು ಸರಿ ಎಸ್ ತಗೊಂಡಿದ್ದು ಮತ್ತೆ ಒಂದು ಸರಿ ಎಸ್ ತಗೋಬಾರ್ದು. ಸೊ ಓ ತಗೊಂಡಿದ್ದೀನಿ ಓ ತಗೋಬಾರ್ದು, ಆರ್ ಅಂದರೆ ಆರ್ ತಗೋಬಾರ್ದು. ರಿಪಿಟೇಷನ್ಸ್ ಈಸ್ ನಾಟ್ ಅಲೋಡ್. ಸೊ ಈಸ್ ಎಸ್ ಏನಂತ ಬರಿಬೋದು, ಎನ್ ಟು ದಿ ಪವರ್ ಆಫ್ ಆರ್ ಅಂತ ಬರಿಬೋದು. ಹಂಗಾದ್ರೆ ನಂಬರ್ ಆಫ್ ಆಬ್ಜೆಕ್ಟ್ಸ್ ಈಸ್ ಫೋರ್, ದಿ ಗಿವ್ ಎಕ್ಸಾಂಪಲ್ ದ ಲೆಟರ್ ಆಫ್ ದಿ ವರ್ಲ್ಡ್ ಈಸ್ ರೋಸ್, ದಿ ನಂಬರ್ ಆಫ್ ಆಬ್ಜೆಕ್ಟ್ಸ್ ಈಸ್ ಫೋರ್, ಟೇಕನ್ ಆರ್ ಅಟ್ ಎ ಟೈಮ್ ಈಸ್ ಫೋರ್. ಸೊ ರಿಕ್ವೈರ್ಡ್ ನಂಬರ್ ಆಫ್ ಪರ್ಮಿಟೇಷನ್ಸ್ ಈಕ್ವಲ್ ಟು ಫೋರ್ ಟು ದಿ ಪವರ್ ಆಫ್ ಫೋರ್ ಈಕ್ವಲ್ ಟು 256 ವೇಸ್ ಆಗಿ ಬರೀತಾ ಹೋಗ್ಬೋದು. ನಂಬರ್ ಆಫ್ ಪರ್ಮಿಟೇಷನ್ಸನ್ನು ಎಷ್ಟು ಟೈಮ್ ಬರಿಬೋದು ಅಂತಂದರೆ, ಸೊ 256 ಟೈಮ್ಸು ಬರೀತಾ ಹೋಗ್ಬೋದು. ಇದು ನಂಬರ್ ಆಫ್ ಪರ್ಮಿಟೇಷನ್ಸ್ ಆಫ್ ದಿ ಡಿಫರೆಂಟ್ ಆಬ್ಜೆಕ್ಟ್ಸ್ ಇದ್ದರೆ. ನೆಕ್ಸ್ಟ್ ಒನ್, ಸೆಕೆಂಡ್ ಒನ್ ಎಕ್ಸಾಂಪಲ್,
second one example. Idralli so the number of the three letter words which can be formed by the letters of the word number. Nodri different objects idave ondu continuous agi yavudu illa hoda idralli ellavu ber bere idave yav idave so the number of the words is equal to yav idave the number of the three letter words which can be formed by the letter of the word number yavudrinda tagondidivi number inda tagondidivi ee number annadana number of permutations agi heng baribeku is repetition is not allowed anta helidare letter not allowed anta helidare hangare solution let the given letter of the word number ಎಷ್ಟು ಇದಾವೆ ಸೊ ಇಸ್ ನಂಬರ್ ಆಫ್ ದಿ ಲೆಟರ್ಸ್ ಆಫ್ ದಿ ವರ್ಡ್ ಈಸ್ ಈಕ್ವಲ್ ಟು ನಂಬರ್ ಆಫ್ ಆಬ್ಜೆಕ್ಟ್ಸ್ ಈಸ್ ನಂಬರ್ ಆಫ್ ಆಬ್ಜೆಕ್ಟ್ ಈಕ್ವಲ್ ಟು ಎಷ್ಟಿದಾವೆ 1 2 3 4 5 6 ಇದಾವೆ ಹೌದಾ ಸೊ ಈಸ್ ಟೇಕನ್ ಆರ್ ಅಟ್ ಎ ಟೈಮ್ ಟೇಕನ್ ಎಷ್ಟು ಟೈಮ್ ತಗೋಬೇಕು ಸೊ ನಂಬರ್ three letter words taken is three at a time ಅಂದರೆ three ಆಗು ಹಂಗಾದ್ರೆ ಸೊ ನಂಬರ್ ಆಫ್ ಪರ್ಮುಟೇಷನ್ ಈಸ್ 6p3 ಈಕ್ವಲ್ ಟು 6 factorial 6 minus 3 factorial ಈಕ್ವಲ್ ಟು 6 factorial divided by 3 factorial 5 into 4 into 3 factorial divided by 3 factorial 3 factorial 3 factorial get cancelled 6 into 5 into 4 equal to RLM ಮತ್ತು 120 ವೇಸ್ ಆಗ್ತದೆ ಈ ಥರ ನೀವು ಪ್ರಾಬ್ಲಮ್ಸನ್ನು ಮಾಡ್ತಾ ಹೋಗಬೇಕು ಗೊತ್ತಾಗುತ್ತೆ ಈಗ ಸೊ ಈ ಥರ ಇರುತ್ತೆ ನಂಬರ್ ಆಫ್ ದಿ ಪರ್ಮುಟೇಷನ್ಸು ಅಂತ ಇರ್ತದೆ ಸೊ ನೀವು ಗೊತ್ತಾಗಲಿಲ್ಲ ಅಂದರೆ ಫೋನ್ ಮಾಡಿ ನೆಕ್ಸ್ಟ್ ಥರ್ಡ್ ಒನ್ ಎಕ್ಸಾಂಪಲ್ ದಿ ನಂಬರ್ ಆಫ್ ದಿ ವೇಸ್ ways in which chairman and vice chairman can be chosen from amongst a group of 12 persons assuming that one person cannot hold more than
1 plus. ನೋಡಿ ಇಲ್ಲಿ ಏನು ಹೇಳಿದಾನೆ ಅಂದರೆ ದಿ ನಂಬರ್ ಆಫ್ ವೇಸ್ ಇನ್ ವಿಚ್ ದ ಚೇರ್ಮನ್ ಆ್ಯಂಡ್ ವೈಸ್ ಚೇರ್ಮನ್ ಕ್ಯಾನ್ ಬಿ ಚೂಸನ್ ಫ್ರಮ್ ಅಮಾಂಗೆಸ್ಟ್ ಎ ಗ್ರೂಪ್ ಆಫ್ 12 ಪರ್ಸನ್ಸ್ ಅಸ್ಯೂಮಿಂಗ್ ದಟ್ ಒನ್ ಪರ್ಸನ್ ಕ್ಯಾನ್ ನಾಟ್ ಹೋಲ್ಡ್ ಮೋರ್ ದ್ಯಾನ್ ಒನ್ ಪರ್ಸನ್. ಇಲ್ಲಿ ನಂಬರ್ ಆಫ್ ವೇಸ್ ಇನ್ ವಿಚ್ ದ ಚೇರ್ಮನ್ ಆ್ಯಂಡ್ ವೈಸ್ ಚೇರ್ಮನ್ ಕ್ಯಾನ್ ಬಿ ಚೂಸ್ ಅವರಿಬ್ಬರು ಇರಲೇಬೇಕು ಚೂಸನ್ ಫ್ರಮ್ ದ ಅಮಾಂಗೆಸ್ಟ್ ಎ ಗ್ರೂಪ್ ಆಫ್ 12 ಪರ್ಸನ್ಸ್ ಅವರು ಜೊತೆ ಸೇರ್ಕೊಂಡಿರ್ತಾರೆ 12 ಪರ್ಸನ್ಸ್ ಇದೆ ಟೋಟಲ್. So assuming that one person cannot hold more than one person, in one person in one person no hold avaru andre oppru oppru barbaru aa tara irta hobeku adralli irthakantavaru idralli irbaru idralli irthakantavaru avaru irbaru anta helta hogtane hangare number of ways anta helidare hangare naavu illi so is 12 members idare total est idare 12 members idare ಹೌದಲ್ವಾ. ನಂಬರ್ ಆಫ್ ಪರ್ಸನ್ಸ್ ಆಗಿ ನಂಬರ್ ಆಫ್ ಪರ್ಸನ್ಸ್ ಎಷ್ಟು ಪರ್ಸನ್ಸ್ ಇದ್ದಾರೆ ಈಸ್ 12 ಮೆಂಬರ್ಸ್ ಹೌದಾ ವೈಸ್ ಚೇರ್ಮನ್ ಆ್ಯಂಡ್ ಚೇರ್ಮನ್ ಸೊ ಈಸ್ ಆ್ಯಂಡ್ ಇನ್ಕ್ಲೂಡಿಂಗ್ ಎ ಗ್ರೂಪ್ ಆಫ್ ದಿ 12 ಪರ್ಸನ್ಸ್ ಹೌದಾ. ಸೊ ಟೋಟಲ್ಲು ಗ್ರೂಪ್ ಆಗಿರ್ತಕ್ಕಂಥದ್ದು 12. ಸೊ 12ರಲ್ಲಿ ಸೊ ಇವರು ಮಾತ್ರ ಇರಬೇಕು ಹೌದಾ ಅವ್ರು ಇರಲೇಬೇಕಲ್ವಾ. ಸೊ ಟೇಕನ್ is taken 2 members at a time. Now 12 ಜನನು ಇರಬೇಕು ಅಂತ ಏನು ಹೇಳೋ 12 ಜನ ಗ್ರೂಪ್ ಇದ್ದಾರೆ ಅದರಲ್ಲಿ ಸೊ 2 ಮೆಂಬರ್ಸ್ ಇರಲೇಬೇಕು ಯಾರು ಚೇರ್ಮನ್ ಆ್ಯಂಡ್ ವೈಸ್ ಚೇರ್ಮನ್ ಇರಲೇಬೇಕು. ಸೊ 2 ಇದೆ ಹಂಗಾದ್ರೆ ಸೊ ಟೇಕನ್ 2 ಅಟ್ ಎ ಟೈಮ್ ಅಟ್ ಎ ಟೈಮ್ ಅಂದರೆ 2 ಆರ್ ಈಕ್ವಲ್ ಟು 2 ಎನ್ ಈಕ್ವಲ್ ಟು 1 ಅಟ್ ಆಲ್. ಸೊ ದೇರ್ ಫೋರ್ ಕ್ಲಿಯರ್ಲಿ ನಂಬರ್ ಆಫ್ ವೇಸ್ ಈಸ್ ನಂಬರ್ ಆಫ್ ಗ್ರೂಪ್ಸ್ ಇನ್ ಎ ವೇಸ್ ಈಕ್ವಲ್ ಟು 12 ಈಕ್ವಲ್ ಟು 12 ಫ್ಯಾಕ್ಟೋರಿಯಲ್ ಡಿವೈಡೆಡ್ ಬೈ 12 ಮೈನಸ್ 2 ಫ್ಯಾಕ್ಟೋರಿಯಲ್ ಈಕ್ವಲ್ ಟು 12 ಫ್ಯಾಕ್ಟೋರಿಯಲ್ ಡಿವೈಡೆಡ್ ಬೈ 10 ಫ್ಯಾಕ್ಟೋರಿಯಲ್ ಈಕ್ವಲ್ ಟು 12 ಇಂಟು 11 ಇಂಟು 10 ಫ್ಯಾಕ್ಟೋರಿಯಲ್ ಡಿವೈಡೆಡ್ ಬೈ 10 ಫ್ಯಾಕ್ಟೋರಿಯಲ್ 10 ಫ್ಯಾಕ್ಟೋರಿಯಲ್ 10 ಫ್ಯಾಕ್ಟೋರಿಯಲ್ ಕ್ಯಾನ್ಸ್ ಈಕ್ವಲ್ ಟು 12 ಇಂಟು 11 ಇಸ್ ಈಕ್ವಲ್ ಟು ಎಷ್ಟು 132 ವೇಸ್ ಆಗಿ ನಾವು ಬರೀತಾ ಹೋಗ್ಬೋದು. ಗೊತ್ತಾಯ್ತ್ರಿ ಈಗ ಯಾವ ಥರ ಬರೀಬೇಕು ಅಂತ. ಸೊ ಅಲ್ಲಿ ಕ್ವಶನ್ಸನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, ಕ್ವಶನ್ಸ್ ಅರ್ಥ ಮಾಡ್ಕೊಂಡ್ರೆ ನೀವು ಈಸಿಯಾಗಿ ಮಾಡ್ತಾ ಹೋಗ್ಬೋದು. ನೆಕ್ಸ್ಟ್ ಅನದರ್ ಒನ್ ಈಸ್ ನೋಟ್ 1 ಈಸ್ ಈಸ್ ಅಟ್ ದಿ ನಂಬರ್ ಆಫ್ ಪರ್ಮುಟೇಷನ್ಸ್ ಆಫ್ ದಿ ಎನ್ ಡಿಫ್ರೆಂಟ್ ಆಬ್ಜೆಕ್ಟ್ಸ್ ಟೇಕನ್ ಆರ್ ಅಟ್ ಎ ಟೈಮ್ ವೇರ್ ದ ರಿಪಿಟೇಷನ್ ಈಸ್ ಅಲೋ ರಿಪಿಟೇಷನ್ ಈಸ್ ಅಲೋಡ್ ಈಸ್ ಸೊ ಎನ್ ಟು ದಿ ಪವರ್ ಆಫ್ ಆರ್ ಅನ್ನೋದನ್ನು ನಾವು ಹೇಳ್ತಾ ಹೋಗಿ. ಸೊ ಇಲ್ಲಿ ನೆಕ್ಸ್ಟ್ ಒನ್ ನೋಟ್ 2 ಈಸ್ ಸೇಸ್ ದಟ್ ಪರ್ಮುಟೇಷನ್ಸ್ ವೆನ್ ಆಲ್ ದಿ ಆಬ್ಜೆಕ್ಟ್ಸ್ all the objects are not distinct objects. So ಇಲ್ಲಿ ಎರಡನೇದು ಏನು ಹೇಳಿದಾನೆ ಅಂದರೆ permutations when all objects are not distinct objects. ಬೇರೆ ಬೇರೆ ಇರ್ತವೆ ಡಿಸ್ಟಿಂಕ್ಟ್ ಅಂತಂದರೆ ಒಂದೇ ಈಗ ಹೇಳಿದ್ನಲ್ಲ ರೋಸ್ ಅಂತಕ್ಕಂಥದ್ದು ಅಲ್ಲಿ ಯಾವ ಡಿಸ್ಟಿಂಕ್ಟ್ ನಂಬರ್ಸು ಇಲ್ಲ, ಬೇರೆ ಬೇರೆ ನಂಬರ್ಸ್ ಇರ್ತಾ ಹೋಗ್ತವೆ ಇಲ್ಲಿ. ಸೊ ನಾಟ್ ಎ ಡಿಸ್ಟಿಂಕ್ಟ್ ಆಬ್ಜೆಕ್ಟ್ಸ್ ಅಂತ ಹೇಳಿದ್ದಾರೆ.
ಡಿಸ್ಟಿಂಕ್ಟ್ ಆಬ್ಜೆಕ್ಟ್ಸ್ ಇರಲ್ಲ. ಸೊ ಆ ಥರ ಇರ್ತಕ್ಕಂಥವನ್ನ ಹೆಂಗೆ ನಾವು ಪರ್ಮುಟೇಷನ್ಸನ್ನು ಮಾಡ್ತಾ ಹೋಗ್ತೀವಿ ಅನ್ನೋದನ್ನು ಹೇಳ್ತಾರೆ. ಸೊ ಎಕ್ಸಾಂಪಲ್ ಒನ್, ನೋಟ್ ಒನ್ನಲ್ಲಿ ನಿಮಗೆ ಬರೀ ಎಕ್ಸಾಂಪಲ್ಸ್ ಅಷ್ಟೇ ಇರ್ತವೆ. ಸೊ ಆ ನೋಟನ್ನು ನೆನ್ಪಿಟ್ಟು ದಿ ಟು ಫೈಂಡ್ ದಿ ಸಾರಿ ಟು ಫೈಂಡ್ ದಿ ನಂಬರ್ ಆಫ್ ವೇಸ್ ಆಫ್ ರಿಅರೇಂಜಿಂಗ್ ದಿ ಲೆಟರ್ಸ್ ಆಫ್ ದಿ ವರ್ಡ್ ರೂಟ್ ಇಲ್ಲಿ ಫೈಂಡ್ ದ ನಂಬರ್ ಆಫ್ ವೇಸ್ ಆಫ್ ರಿಅರೇಂಜಿಂಗ್ ದ ಲೆಟರ್ಸ್ ಆಫ್ ದಿ ವರ್ಡ್ ರೂಟ್. ಇಲ್ಲಿ ಪರ್ಮುಟೇಷನ್ಸ್ ವೆನ್ ಆಲ್ ದ ಆಬ್ಜೆಕ್ಟ್ಸ್ ಆರ್ ನಾಟ್ ಡಿಸ್ಟಿಂಕ್ಟ್ ಆಬ್ಜೆಕ್ಟ್ಸ್ ನಾಟ್ ಡಿಸ್ಟಿಂಕ್ಟ್ ವರ್ಡ್ಸ್ ಲೆಟರ್ಸ್ ಹೌದಾ. ಸೊ ಇಲ್ಲಿ ಹಂಗಿದ್ದಿಲ್ಲ, ಬೇರೆ ಬೇರೆ ಇರ್ತದೆ. ಸೊ ಡಿಸ್ಟಿಂಕ್ಟ್ ಆಬ್ಜೆಕ್ಟ್ಸ್ ಇರ್ತದೆ ಇಲ್ಲಿ, ನಾಟ್ ಡಿಸ್ಟಿಂಕ್ಟ್ ಆಬ್ಜೆಕ್ಟ್ಸ್. ಸೊ ಈಸ್ ಎ ರೂಟ್ ನೋಡಿ, ಎರಡಿದ್ದಾವೆ ರೂಟ್ ಅಂತ ಹೌದಾ. ಸೊ ಈ ಥರ ಇದ್ದಂಗೆ ಏನು ಮಾಡ್ತೀವಿ ಅಂತ ಕೇಳ್ತಾರೆ. ಸಲ್ಯೂಷನ್ಸ್, ಸೊ ಈಸ್ ಎ ನಂಬರ್ ಆಫ್ ಅ ಪರ್ಮುಟೇಷನ್ಸ್ ಆಫ್ ದಿ ವರ್ಡ್ ರೂಟ್ ಅಂತಕ್ಕಂಥ. ಸೊ ದೇರ್ ಫೋರ್ ಈಸ್ ಈಕ್ವಲ್ ಟು ಈಸ್ ಅ ಫೋರ್ ಫ್ಯಾಕ್ಟೋರಿಯಲ್ ಡಿವೈಡೆಡ್ ಬೈ ಟೂ ಡೈರೆಕ್ಟ್ಲಿ ಸರಿ ಈಸ್ ಫೋರ್ ಫ್ಯಾಕ್ಟೋರಿಯಲ್ ಡಿವೈಡೆಡ್ ಬೈ ಎಷ್ಟು ಡಿಸ್ಟಿಂಕ್ಟ್ ನಂಬರ್ಸು ಈಸ್ ನಾಟ್ ಡಿಸ್ಟಿಂಕ್ಟ್ ನಂಬರ್ಸ್ ಎಷ್ಟಿದಾವೆ ಟೂ ಇದಾವೆ. ಸೊ ಫೋರ್ ಫ್ಯಾಕ್ಟೋರಿಯಲ್ ಡಿವೈಡೆಡ್ ಬೈ ಟೂ ಫ್ಯಾಕ್ಟೋರಿಯಲ್. ಸೊ ಫೋರ್ ಇಂಟು ತ್ರೀ ಇಂಟು ಟೂ ಫ್ಯಾಕ್ಟೋರಿಯಲ್ ಡಿವೈಡೆಡ್ ಬೈ ಟೂ ಫ್ಯಾಕ್ಟೋರಿಯಲ್ ಟೂ ಫ್ಯಾಕ್ಟೋರಿಯಲ್ ಕ್ಯಾನ್ಸಲ್ ಈಕ್ವಲ್ ಟು 12 ವೇಸ್. ಎಷ್ಟು ವೇಸ್ ಆಗಿ ಬರೀತಾ ಹೋಗೋದು ಅಂದರೆ ರೂಟ್ ಅಂತಕ್ಕಂಥದ್ದು. ಸೊ ಈ ಸ 12 ವೇಸ್ ಆಗಿ ಬರಿತಾ ಹೋಗ್ಬೋದು ಈ ಥರ ಇರ್ತಕ್ಕಂಥದ್ದು. ನೆಕ್ಸ್ಟ್ ಒನ್ ಈಸ್ ಇದರಲ್ಲಿ ಬರೆಯೋಣ, ನಂಬರ್ ಆಫ್ ದಿ ವೇಸ್ ಈಸ್ ರಿಅರೇಂಜಿಂಗ್ ದ ಲೆಟರ್ಸ್ ಆಫ್ ದಿ ವರ್ಡ್ ಈಸ್ ಇನ್ಸ್ಟಿಟ್ಯೂಟ್ ಇನ್ಸ್ಟಿಟ್ಯೂಟ್ ಹೌದಾ. ಸೊ ನಾವು ಟು ಫೈಂಡ್ ದಿ ನಂಬರ್ ಆಫ್ ವೇಸ್ ರಿಅರೇಂಜಿಂಗ್ ದ ಲೆಟರ್ಸ್ ಆಫ್ ದಿ ವರ್ಡ್ ಈಸ್ ಇನ್ಸ್ಟಿಟ್ಯೂಟ್ ಅಂತಕ್ಕಂಥ. ಇಲ್ಲಿ ಇನ್ಸ್ಟಿಟ್ಯೂಟ್ ಅಂತಕ್ಕಂಥದ್ದು ಇನ್ ದಿಸ್ ಕೇಸ್ ಆಫ್ ದಿ ಲೆಟರ್ ಆಫ್ ವರ್ಡ್ ಈಸ್ ಇನ್ಸ್ಟಿಟ್ಯೂಟ್ ದಿ ಲೆಟರ್ ಆಫ್ ದಿ ವರ್ಡ್ ಆಫ್ ದಿ ವರ್ಡ್ ಇನ್ಸ್ಟಿಟ್ಯೂಟ್ ಹೌದಾ ಇನ್ಸ್ಟಿಟ್ಯೂಟ್. ಸೊ ದೇರ್ಫೋರ್ ಈಸ್ ಆ ನಂಬರ್ ಆಫ್ ದಿ ಹೌ ಮೆನಿ ಲೆಟರ್ಸ್ ಆರ್ ದಿ ನಂಬರ್ ಆಫ್ ಆಬ್ಜೆಕ್ಟ್ಸ್ ಆರ್ ದಿ ನಂಬರ್ ಆಫ್ ಆಬ್ಜೆಕ್ಟ್ಸ್ ಇನ್ ದ ವರ್ಲ್ಡ್ ಈಸ್ 1, 2, 3, 4, 5, 6, 7, 8, 9. ಸೊ ಈಸ್ ಎ 9 ಆಬ್ಜೆಕ್ಟ್ಸ್ ಈಸ್ 9 ಆಬ್ಜೆಕ್ಟ್ಸ್. ಸೊ ಇನ್ ದಿ ಲೆಟರ್ ಆಫ್ ದಿ ವರ್ಲ್ಡ್ ಇನ್ಸ್ಟಿಟ್ಯೂಟ್ ಈಸ್ ಐ ಅಪಿಯರ್ಸ್ ಹೌ ಮೆನಿ ಟೈಮ್ಸ್ ಐ ಅಪಿಯರ್ಸ್ 1, 2, 2 times. ನೆಕ್ಸ್ಟ್ ಈಸ್ ಟಿ ಅಪಿಯರ್ಸ್ ಅಪಿಯರ್ಸ್ ಈಸ್ 1, 2, 3. ಸೊ ಈಸ್ 3 times. ಸೊ ಐ ಈಸ್ ಸರಿ, ಸೊ ಆ ಟಿ ಸರಿ, ಎನ್ ಅಂತಕ್ಕಂತಿಲ್ಲ. ಸೊ ಇನ್ ರೆಸ್ಟ್ ಆಫ್ ಆಲ್ ದಿ ಅದರ್ ಡಿಸ್ಟಿಂಕ್ಟ್ ವರ್ಡ್ಸ್. ಸೊ ದೇ ಫೋ ನಂಬರ್ ಆಫ್ ಪರ್ಮುಟೇಷನ್ಸ್ ಇನ್ ದ ವರ್ಲ್ಡ್ ಈಸ್ ಸೊ 9 factorial ಡಿವೈಡೆಡ್ ಬೈ 2 factorial ಈಕ್ವಲ್ ಟು. ಸೊ 9 factorial ಈಸ್ 9 into 8 into 7 into 6
6 into 5 into 4 into 3 factorial divided by, so is 2 factorial is 2 into 1, so into 3 factorial. So 3 factorial, 3 factorial is get cancelled. So is 2 1 and 2 2. So total number of permutations of the word is equivalent to yesterday. So 9 into 8 into 7 into 6 into 5 into 2. So is the number of permutations of the words is equal to yesterday. That is multiply made. ಓಕೆನಾ? ಈ ಥರ ನೀವು ನಂಬರ್ ಆಫ್ ದಿ ಡಿಫ್ರೆಂಟ್ ಆಬ್ಜೆಕ್ಟ್ಸ್ ಬರ್ತಕ್ಕಂಥದ್ದು ಅವನ್ನ ನೋಡ್ತಾ ಹೋಗ್ಬೇಕು. ನೆಕ್ಸ್ಟ್ ಅನದರ್ ವರ್ಡ್ ದಿ ನಂಬರ್ ಆಫ್ ನೋಟ್ 3. ನೋಟ್ 3 ದಿ ನಂಬರ್ ಆಫ್ ಪರ್ಮುಟೇಷನ್ಸ್ ಆಫ್ ಎನ್ ಆಬ್ಜೆಕ್ಟ್ಸ್ of n objects where p objects are same kind and rest of all are different is equal to n factorial divided by p factorial. ಎಷ್ಟು ಫ್ಯಾಕ್ಟೋರಿಯಲ್ಸ್ ಆಗಿ ಬರಿಬೋದು ಅಂದರೆ ಈಸ್ ನಂಬರ್ ಆಫ್ ದಿ ಪರ್ಮುಟೇಷನ್ಸ್ ಆಫ್ ದಿ ವರ್ಲ್ಡ್ ಈಸ್ ಎನ್ ಆಬ್ಜೆಕ್ಟ್ಸ್ ವೇರ್ ದ ಪಿ ಆಬ್ಜೆಕ್ಟ್ಸ್ ಆರ್ ಸೇಮ್ ಕೈಂಡ್ ಆ್ಯಂಡ್ ರೆಸ್ಟ್ ಆಫ್ ಆಲ್ ಡಿಫ್ರೆಂಟ್ ಈಸ್ ಈಕ್ವಲ್ ಇನ್ ಟು ಎನ್ ಫ್ಯಾಕ್ಟೋರಿಯಲ್ ಡಿವೈಡೆಡ್ ಬೈ ಪಿ ಫ್ಯಾಕ್ಟೋರಿಯಲ್. ನೆಕ್ಸ್ಟ್ ಒನ್ ಅನದರ್ ವನ್ ನೋಟ್ also the number of permutations of n objects where p1 objects one kind p2 is another kind so on pk is k kind and rest of all different letters. So therefore is number of permutations is n factorial, number of objects is p1 factorial, p2 factorial, p3 factorial, so on pk factorial. So is the number of objects is n factorial divided by p1 factorial, p2 factorial, p3 factorial, so on pk factorial ಆಗಿರ್ತದೆ. ಫಾರ್ ಎಕ್ಸಾಂಪಲ್ ಇದಕ್ಕೆ ಎಕ್ಸಾಂಪಲ್ ಅನ್ನ ಕೊಡ್ತಾ ಹೋಗ. ಸೊ ಇಸ್ ಅ ನಂಬರ್ ಆಫ್ ಆಬ್ಜೆಕ್ಟ್ಸ್ ಈಸ್ ಅ ಟೇಕನ್ ಅಟ್ ಎ ಟೈಮ್. ಇಲ್ಲಿ ಒಂದು ಎಕ್ಸಾಂಪಲ್, ಫಾರ್ ಎಕ್ಸಾಂಪಲ್ first one, how many four digits find the number of permutations of the letter of the letters of the word
ಇಬ್ಬರ್ ಅಲಹಾಬ Find the number of the permutations of the letter of the word Allahab. So, ಇಲ್ಲಿ ಬರ್ತಕ್ಕಂಥ ways ಏನು ಅಂದರೆ the number of permutations of the n objects P1 is the first kind, P2 is the second one kind, P3 is the third one kind, so on is PK is the, so K kind and the rest of all the letters of the word. So that one is let the word permutation of Allahaba number of words in the letter of the word, number of letter of the word is equal to 1 2 3 4 5 6 7 8 9 letters. Is first one is L appears equal to 2 times, is 2 times. Next A appears 4 times, 1 2 3 4 times. Next one is rest of all other letters of the word. So therefore number of permutations is equivalent to number of permutations is the word is equal to, so 9 factorial divided by 9 is 4 factorial into 2 factorial equal to 9 into 8 into 7 into 6 into 5 into 4 factorial divided by 4 factorial into 2 into 1. 4 factorial, 4 factorial get cancelled. 2 into 2 3's. So total is equal to 9 into 8 into 7 into 9 into 7 into, so equal to 7560. So ಈ ಥರ ಇರ್ತಕ್ಕಂಥ ನಿಮಗೆ ಪ್ರಾಬ್ಲಮ್ಸ್ ಎಕ್ಸಾಮ್ಗೆ ಬರ್ತಾ ಹೋಗ್ತವೆ. ಸೊ ಈ ಎಕ್ಸಾಮ್ನಲ್ಲಿ ನೀವು ಕಲ್ತ್ಕೊಳ್ತಕ್ಕದ್ದು ಸೊ ಭಾಳಷ್ಟು ಇರುತ್ತೆ. ನೀವು ರಿಪೀಟ್ ಎಕ್ಸಾಂಪಲ್ಸು ನೋಡ್ತಾ ಇದ್ದರೆ ನಿಮಗೆ ಈಸಿಯಾಗಿ ಗೊತ್ತಾಗ್ತವೆ, ಮಾಡ್ತಾ ಹೋಗು. ಸೊ ಈಸ್ ಎ ಪರ್ಮುಟೇಷನ್ಸ್ ಅನ್ನೋದು ಒಂದು ಲೆಟರ್ಸ್ ಅಂತ ಕರೆ. ನೋಡಿ ಇದರಲ್ಲಿ ಎರಡು ರಿಪೀಟ್ ಇದ್ದಾವೆ. ಪಿ ಎನ್ನೇ ಬಂದಿದೆಯಾ ಇಲ್ಲ, ಟಿ ಎನ್ನೇ ಬಂದಿದೆ, ಎನ್ ಬಂದಿದೆಯಾ ಇಲ್ಲ, ಓ ಅನ್ನ ಬಂದಿದೆಯಾ ಇಲ್ಲ. ಸೊ ಹಂಗಾದ್ರೆ ಎಷ್ಟು ಲೆಟರ್ಸ್ ಆಫ್ ದಿ ವರ್ಡ್? 1 2 3 4 5. ಸೊ ಈಸ್ ನಂಬರ್ ಆಫ್ ವರ್ಡ್ಸ್ ಸರಿ. ಈತ ಅಲ್ಲಿ ಕೊಟ್ಟಿದ್ದೆ ನಾನು, ಮತ್ತೆ ಯಾರು ಎಕ್ಸಾಂಪಲ್ನಲ್ಲಿ ಕೊಟ್ಟಿದ್ವಿ ಈ ಥರ ಇತ್ತು ನಂಬರ್ ಆಫ್ ಪರ್ಮುಟೇಷನ್ಸ್ ಆಫ್ ದಿ ಲೆಟರ್ ಆಫ್ ದಿ ವರ್ಡ್. ನಿಮ್ಗೆ ಯಾವ್ದಾರ ತಗೊಂಡ್ರೆ ಮ್ಯಾಥಮೆಟಿಕ್ಸ್ ಹೌದಾ? ಸೊ ಎಂ ಅಂತಕ್ಕಂಥದ್ದು 2 ಟೈಮ್ ಬಂದಿದೆ, ಎ ಅಂತಕ್ಕಂಥದ್ದು 2 ಟೈಮ್ ಬಂದಿದೆ, ಟಿ ಅನ್ನೋದು 2 ಟೈಮ್ ಬಂದಿದೆ, ಮತ್ತೆ ಇ ಅನ್ನೋದು ಏನಾದ್ರು ಬಂದಿದೆಯಾ ಇಲ್ಲಿ. ಸೊ ಈ ಲೆಟರ್ಸ್ ಆಫ್ ದಿ ವರ್ಡ್ಸ್ ಇಸ್ ಈಕ್ವಲ್ ಟು 1 2 3 4 5 6 7 8 9 10 11 ಬೈ
So is a 2 factorial in O. So T is a 2 factorial. But yavadadu idiya, I idiya. So H idiya, yavadadu idiya, I. So is 11 factorial divided by 2 factorial. Ivella 2 marks ge bartakkanta problems. So bahala easy agirthave. Neevu work madidre bahala begane artha agutte. ಸೊ ವರ್ಕ್ ಮಾಡಬೇಕು, ಟೆಕ್ಸ್ಟ್ ಬುಕ್ಸನ್ನು ಓದಿ, ಇನ್ನೂ ಚೆನ್ನಾಗಿ ಓದ್ಕೊಂಡ್ರೆ ಒಳ್ಳೆಯ ರಿಸಲ್ಟನ್ನು ನೀವು ತಗೋಬೋದು. ಓಕೆನಾ? ಥ್ಯಾಂಕ್ ಯು.